ಹಾಯ್ ಹಲೋ ನಮಸ್ಕಾರ. ವೆಲ್ಕಮ್ ಟು ಪುಟ್ಟಿ ಕಿಚನ್. ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ ಅಪರೂಪದ ಪಾಯಸ, ಇಬ್ಬುಡ್ಲು ಹಣ್ಣಿನ ಪಾಯಸ ಅಥವಾ ರಸಾಯನ ಅಂತ ಕರೀತಾರೆ. ಇಬ್ಬುಡ್ಲು ಹಣ್ಣು ಅಂದರೆ ಇದು ನೋಡೋದಕ್ಕೆ ಮಂಗಳೂರು ಸೌತೆಕಾಯಿ ಥರ ಇದ್ರೂ ಬಟ್ ಟೇಸ್ಟಲ್ಲಿ ಮಾತ್ರ ಇದು ಮಸ್ಕ್ ಮೆಲನ್ ಥರ ಇರ್ತದೆ. ಇದು ಒಂದು ಮೆಲನ್ ಜಾತಿಗೆ ಸೇರಿದ ಹಣ್ಣು ಅಂತ ಕರಿಬಹುದು. ಈ ಪಾಯಸ ಮಾಡಲು ನಾನು ಒಂದು ಇಬ್ಬುಡ್ಲು ಹಣ್ಣು ತಗೊಂಡಿದ್ದೀನಿ, ಒಂದು ಹಸಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, 400ರಿಂದ 450 ಗ್ರಾಮ್ ಆಗುವಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಹಾಗೂ 100 ಗ್ರಾಮ್ ಆಗುವಷ್ಟು ತೆಳು ಅವಲಕ್ಕಿ ತಗೊಂಡು ಪಾಯಸ ಮಾಡ್ತಾ ಇದ್ದೀನಿ. ಫಸ್ಟ್ ನಾವು ಈ ಹಣ್ಣಿನ ಸಿಪ್ಪೆ ತೆಗಿಬೇಕು. ಈ ಹಣ್ಣು ಚೆನ್ನಾಗಿ ಬೆಳೆದಿದ್ರೆ ಮಾತ್ರ ಈ ಥರ ಬಿರುಕು ಬಿಟ್ಟಿರ್ತದೆ, ಮತ್ತು ನಾವು ಕೈಯಿಂದ ಈಸಿಯಾಗಿ ಇದ್ರ ಸಿಪ್ಪೆ ತೆಗಿಬಹುದು. ಇದು ಚೆನ್ನಾಗಿ ಹಣ್ಣಾಗಿದ್ದರೆ ಮಾತ್ರ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬಹುದು, ಇಲ್ಲಾಂದರೆ ನಾವು ಇದನ್ನು ಕಟ್ ಮಾಡಿ ಅಥವಾ ಗ್ರೈಂಡ್ ಕೂಡ ಮಾಡ್ಕೊಳ್ಬಹುದು. ಸಿಪ್ಪೆ ತೆಗೆದ ನಂತರ ಇದರ ಒಳಗಿರುವ ಬೀಜ ತೆಗೆದು ಮಿಕ್ಸ್ ಮಾಡಲು ಆಗುವಂತಹ ಸ್ವಲ್ಪ ದೊಡ್ಡಗಿರುವ ಪಾತ್ರೆಗೆ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ತೆಂಗಿನ ತುರಿ ಹಾಕಿ ಸಣ್ಣಗೆ ರುಬ್ಕೊಳ್ತಿದ್ದೀನಿ. ರುಬ್ಬಿದ ನಂತರ ಇದನ್ನು ಒಂದು ಸ್ಟೇನರ್ಗೆ ಹಾಕ್ಕೊಂಡು ತೆಂಗಿನಕಾಯಿ ಹಾಲು ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಒಂದು ಸಣ್ಣ ಪಾತ್ರೆಯಲ್ಲಿ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮುಳುಗುವಷ್ಟು ನೀರು ಹಾಕಿ ಅವಲಕ್ಕಿಯಿಂದ ನೀರು ಚೆಲ್ಕೊಳ್ಬೇಕು. ಇವೆಲ್ಲ ರೆಡಿ ಮಾಡಿದ ನಂತರ ಸ್ಮ್ಯಾಶ್ ಮಾಡಿದ ಇಬ್ಬುಡ್ಲು ಹಣ್ಣಿಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಪುಡಿ ಮಾಡಿದ ಏಲಕ್ಕಿ, ಬೆಲ್ಲ, ತೊಳೆದಿರುವ ಅವಲಕ್ಕಿ ಹಾಗೂ ಕಾಯಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಅವಲಕ್ಕಿ ಹಾಕಿಯೂ ಅಥವಾ ಹಾಕದೆ ಕೂಡ ರಸಾಯನ ಮಾಡ್ಕೊಳ್ಬಹುದು. ಈ ಪಾಯಸ ಜಾಸ್ತಿ ನೀರು ಆಗಬಾರ್ದು ಅಂತ ಅವಲಕ್ಕಿ ಹಾಕಿ ರಸಾಯನ ಮಾಡ್ತಾರೆ. ನೀವು ಬೇಕಾದರೆ ಅವಲಕ್ಕಿ ಹಾಕದೆ ಕೂಡ ರಸಾಯನ ಮಾಡ್ಕೊಳ್ಬಹುದು. ಹೀಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇಬ್ಬುಡ್ಲು ಹಣ್ಣಿನ ಪಾಯಸ ಅಥವಾ ರಸಾಯನ ರೆಡಿ ಆಯಿತು. ಇದನ್ನು ನಾವು ನೀರು ದೋಸೆ ಜೊತೆ ಕೂಡ ಹಚ್ಕೊಂಡು ತಿನ್ಬೋದು ಅಥವಾ ಜ್ಯೂಸ್ ಥರ ಕೂಡ ಕುಡಿಬೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.